ನಮಸ್ಕಾರ ಪಾಲಕರೇ. ಈಗ ಲಾಕ್ಡೌನ್ ಸಮಯದಲ್ಲಿ ಮಕ್ಕಳು ಮನೆಯಲ್ಲೇ ಇದ್ದಾರೆ, ಸಾಕಷ್ಟು ರಜೆಯನ್ನು ಅನುಭವಿಸಿದ್ದಾರೆ. ಅವರಿಗೆ ಮತ್ತೆ ಮರಳಿ ಶೈಕ್ಷಣಿಕ ಚಟುವಟಿಕೆಗಳಲ್ಲಿ ಅವ್ರನ್ನ ತೊಡಗಿಸಿಕೊಳ್ಳಲಿಕ್ಕೆ ನಾನು ಕೆಲವೊಂದು ಚಟುವಟಿಕೆಗಳನ್ನು ಇಲ್ಲಿ ರೂಪಿಸಿದ್ದೇನೆ. ಈ ಚಟುವಟಿಕೆಗಳಿಗೆ ಹೆಚ್ಚಿನ ಯಾವುದು ಖರ್ಚು ವೆಚ್ಚಗಳು ಬೇಡ. ಅವರು ತರಗತಿಯಲ್ಲಿ ಇರತಕ್ಕಂಥ ಪುಸ್ತಕಗಳು ಹಾಗೂ ಉಳಿದಿರ್ತಕ್ಕಂಥ ನೋಟ್ ಪುಸ್ತಕಗಳೇ ಸಾಕಾಗ್ತವೆ. ಮತ್ತು ಈ ಚಟುವಟಿಕೆಗಳನ್ನು ನೀವು ತಂದೆ ತಾಯಿಗಳು ಒಂದ್ಸಲ ಬರೆದುಕೊಂಡು ಅಥವಾ ನೋಡಿ ಗಮನಿಸಿಕೊಂಡು ಸಪ್ರೇಟಾಗಿ ಬರೆದಿಟ್ಕೊಂಡು ಅವ್ರ ಚಟುವಟಿಕೆಯನ್ನು ಕೊಟ್ಟುಬಿಟ್ರೆ ಇಡೀ ದಿನ ಮೊಬೈಲ್ ಮತ್ತು ಇಂಟರ್ನೆಟ್ ಅವಶ್ಯಕತೆ ಬೀಳೋದಿಲ್ಲ. ಆ ಚಟುವಟಿಕೆಗಳನ್ನು ಹಂತ ಹಂತವಾಗಿ ಅವ್ರು ಮಾಡೋದ್ರಿಂದ ಒಂದು ಚಟುವಟಿಕೆಗಳು ಒಂದರಿಂದ ಒಂದೂವರೆ ತಾಸು ಹಾಗೆ ಸಮಯವನ್ನು ತೆಗೆದುಕೊಳ್ಳೋದ್ರಿಂದ ಸುಮಾರು 4-5 ತಾಸು ಮಕ್ಕಳು ಈ ಚಟುವಟಿಕೆಗಳಲ್ಲಿ ತೊಡಗಿಸ್ಕೊಳ್ತಾರೆ. ಹಂತ ಹಂತವಾಗಿ ಶಾಲೆ ಇಲ್ಲದೇ ಇರೋದ್ರಿಂದ ಹಂತ ಹಂತವಾಗಿ ಅವ್ರನ್ನ ಶೈಕ್ಷಣಿಕ ಚಟುವಟಿಕೆಗಳಲ್ಲಿ ತೊಡಗಿಸ್ಕೊಳ್ಳೋದ್ರಿಂದ ಅವರ ತಾರ್ಕಿಕ ಶಕ್ತಿ, ಆಲೋಚನಾ ಶಕ್ತಿ ಮತ್ತು ಕಾಲ್ಪನಿಕ ಶಕ್ತಿ ಬೆಳೆಯುತ್ತದೆ. ಮತ್ತು ಇದು ಯಾವುದೇ ಖರ್ಚು ವೆಚ್ಚಗಳು ಇರೋದಿಲ್ಲ. ಮತ್ತು ಇದು 1-8 ತರಗತಿಯ ಮಕ್ಕಳು ಇದರಲ್ಲಿ ಚಟುವಟಿಕೆಗಳಲ್ಲಿ ತೊಡಗಿಕೊಳ್ಳಬಹುದು. ಅದೇ ರೀತಿಯಾಗಿ ಕನ್ನಡ ಮಾಧ್ಯಮ, ಇಂಗ್ಲೀಷ್ ಮಾಧ್ಯಮ ಅಂತ ಏನೂ ಇಲ್ಲ. ಕನ್ನಡ ಮಾಧ್ಯಮದವರು ಮತ್ತು ಇಂಗ್ಲೀಷ್ ಮಾಧ್ಯಮದವರು ಈ ಚಟುವಟಿಕೆಗಳಲ್ಲಿ ತೊಡಗಿಸ್ಕೊಳ್ತಕ್ಕಂಥ ಅವಕಾಶ ಇದೆ. ತುಂಬ ಸರಳ ಚಟುವಟಿಕೆಗಳಿದ್ದಾವೆ. ಮುಂದಿನ ಹಂತದಲ್ಲಿ ನಾವು ಮತ್ತೆ ಚಟುವಟಿಕೆಗಳನ್ನು ಸುಧಾರಿಸ್ತಾ ಹೋಗ್ತೀನಿ. ಈ ಚಟುವಟಿಕೆಗಳನ್ನು ಮೊದಲೇದಾಗಿ ನೋಡೋಣ. ಮೊದಲು ನಾವು ಮಕ್ಕಳಲ್ಲಿ ಒಂದು ಕಲ್ಪನಾಶಕ್ತಿಯನ್ನು ಬೆಳೆಸಬೇಕಾಗ್ತದೆ, ಕಲ್ಪನಾಶಕ್ತಿ ಬೆಳೆಸಲಿಕ್ಕೆ. ಎರಡನೇದು ಇಂಗ್ಲೀಷ್, ತಾರ್ಕಿಕ ಶಕ್ತಿ ಮತ್ತು ಆಲೋಚನಾ ಶಕ್ತಿಯನ್ನು ಬೆಳೆಸಲು ಗಣಿತವನ್ನು ನಾವು ಇಲ್ಲಿ ತೆಗೆದುಕೊಂಡಿದ್ದೀವಿ. ಈಗೇನು ಮಾಡಬೇಕಂದ್ರೆ ಮೊದಲನೇದಾಗಿ ಕನ್ನಡದಲ್ಲಿ ನಾವು ಆಲೋಚನಾ ಶಕ್ತಿಯನ್ನು ಬೆಳೆಸಬೇಕಂತಂದ್ರೆ ಅವರ ತರಗತಿಯ ಪುಸ್ತಕಗಳನ್ನು, ಕನ್ನಡ ಪುಸ್ತಕಗಳನ್ನು ತೆಗೆದುಕೊಳ್ಬೇಕು. ಅದರಲ್ಲಿ ಕಥೆಗಳು ಅಥವಾ ಪಾಠಗಳು, ಕವನಗಳು ಬರ್ತವೆ. ಮಕ್ಕಳಿಗೆ ಮೊದಲನೇದಾಗಿ ಆ ಕಥೆ ಮತ್ತು ಕವನಗಳನ್ನು ಓದಲಿಕ್ಕೆ ಹೇಳಬೇಕು. ಹೇಗಾದರೂ ಓದಲಿ ಅವರು, ಓದಿದ ನಂತರ ಬರೀಲಿಕ್ಕೆ ಹೇಳಬೇಕು. ಈಗ ಬರೆಯುವಾಗ ಅಥವಾ ಓದುವಾಗ ಯಾವುದೇ ಕಂಡೀಷನ್ ಮಾಡೋದು ಬೇಡ. ಕಂಡೀಷನ್ ಮಾಡಿದ್ರೆ ಮಕ್ಕಳು ಆ ಚಟುವಟಿಕೆಯಿಂದ ದೂರ ಆಗಿಬಿಡ್ತಾರೆ. ಅದಕ್ಕೆ ಯಾವುದೇ ಕಂಡೀಷನ್ ಮಾಡದೆ ಅವ್ರನ್ನ ಓದು ಮತ್ತು ಬರೋದಲ್ಲಿ ತೊಡಗಿಸ್ಕೊಳ್ಬೇಕು. ಒಂದು ಕಥೆನ ಮೊದಲು ಓದಬೇಕು, ಓದಿದ ನಂತರ ಅದನ್ನು ಬರೀಬೇಕು. ಬರೆದ ನಂತರ ಮೂರನೇ ಹಂತ ಚಿತ್ರಗಳು. ಆ ಕಥೆಯಲ್ಲಿ ಬರ್ತಕ್ಕಂಥ ಪಾತ್ರಗಳನ್ನು ಮಕ್ಕಳಿಗೆ ಚಿತ್ರಿಸಲು ಹೇಳಬೇಕು. ಅದು ಪ್ರಾಣಿ ಚಿತ್ರ ಇರಲಿ ಅಥವಾ ಮನುಷ್ಯರ ಚಿತ್ರ ಇರಲಿ, ಬರಲಿಲ್ಲ ಅಂದರೆ ಯಾವುದಾದ್ರೂ ಚಿತ್ರಗಳನ್ನು ನೋಡಿಕೊಂಡಾದರೂ ಬಿಡಿಸಲಿಕ್ಕೆ ಅವರಿಗೆ ಹೇಳಬೇಕು. ಈಗ ಅಂಕ್ಲಿಪಿಗಳು ಇರ್ತವೆ, ಅದರಲ್ಲಿ ಪ್ರಾಣಿ ಪಕ್ಷಿಗಳ ಚಿತ್ರ ಇರ್ತವೆ, ಅವ್ನು ನೋಡ್ಕೊಂಡು ಬಿಡಿಸಬೇಕು. ಏನೂ ಬರಲಿಲ್ಲಪ್ಪ ಅಂತಂದರೆ ಅಲ್ಲಿ ಆ ಪಾತ್ರಗಳ ಹೆಸರನ್ನು ಬರೆಯಲಿಕ್ಕೆ ಅವರಿಗೆ ಅವಕಾಶ ಕೊಡಬೇಕು. ಇಲ್ಲ ಏನೂ ಚಿತ್ರಗಳು ಬರಲಿಲ್ಲ ಅಂದರೆ ಈ ಥರ ಸುಲಭವಾಗಿ ಕಡ್ಡಿ ಚಿತ್ರಗಳು ಅಂತ ಹೇಳ್ತಾರೆ, ಈ ಥರ ಕಡ್ಡಿ ಚಿತ್ರಗಳನ್ನು ಆದರೂ ಅವರಿಗೆ ಮಾಡಲಿಕ್ಕೆ ಹಚ್ಚಿದರೆ ಏನಾಗ್ತದೆ ಅಂದರೆ ಮಕ್ಕಳು ಆಸಕ್ತಿಯಿಂದ ಮಾಡ್ತಾರೆ. ಈ ಒಂದು ಚಿತ್ರಗಳನ್ನು ಬಿಡಿಸಿದ ನಂತರ ಅವ್ರಿಗೇನು ಮಾಡಬೇಕಂದ್ರೆ ಪುಸ್ತಕವನ್ನು ಮುಚ್ಚಿಟ್ಟು ಆ ಚಿತ್ರಗಳ ಆಧಾರದ ಮೇಲೆ ಕಥೆಯನ್ನು ಹೇಳಲಿಕ್ಕೆ ಹಚ್ಚಬೇಕು. ಇದರಿಂದ ಮಕ್ಕಳ ಕಲ್ಪನಾಶಕ್ತಿ ಬೆಳೀತದೆ. ನಂತರ ಈ ಕಥೆಯನ್ನು ಮೊದಲು ಅದೇ ಕಥೆಯನ್ನು ಹೇಳಬೇಕು, ನಂತರ ಅದೇ ಪಾತ್ರಗಳನ್ನು ಬಳಸ್ಕೊಂಡು ಅವರಿಗೆ ಇನ್ನೊಂದು ಕಥೆಯನ್ನು ಬರೀಲಿಕ್ಕೆ ಅಥವಾ ಹೇಳಲಿಕ್ಕೆ ಹೇಳಬೇಕು. ಇದರಿಂದ ಮಕ್ಕಳ ಕಲ್ಪನಾಶಕ್ತಿ ಬೆಳೀತೈತಿ, ಅವರಲ್ಲಿ ತುಂಬ ಕ್ರಿಯೇಟಿವಿಟಿ ಇರ್ತೈತಿ. ಅವರು ಆ ಒಂದು ಚಟುವಟಿಕೆ ಮೂಲಕ ಇನ್ನೊಂದು ಕಥೆನ ಬರಿತಾ ಬರಿತಾ ಹೋಗ್ತಾರೆ. ಇದೊಂದು ಸುಮಾರು 1.5 ತಾಸು ಈ ಚಟುವಟಿಕೆ ನಡೆಯೋದರಿಂದ ಮಕ್ಕಳು ಆಸಕ್ತಿಯಿಂದ ಕಲಿತಾರೆ. ಇಲ್ಲಿ ಓದು ಇದೆ, ಬರ ಐತಿ ಮತ್ತು ಅವ್ರಿಗೆ ಇಷ್ಟವಾದ ಚಿತ್ರಕಲೆಯೂ ಇದರಲ್ಲೇ ಐತಿ. ಇದು ಕನ್ನಡದಲ್ಲಾಯಿತು. ಇನ್ನು ಇಂಗ್ಲೀಷ್ನಲ್ಲಿ ನೋಡೋಣ, ಇಂಗ್ಲೀಷ್ನಲ್ಲಿ ಏನು ಮಾಡ್ಬೋದು ಅಂತ. ಇದು ತುಂಬ ಸುಲಭವಾಗಿದೆ ಇಂಗ್ಲೀಷ್ನೊಳಗೆ. ಮೊದಲೇದಾಗಿ ಏನು ಮಾಡಬೇಕಂದ್ರೆ ಇಂಗ್ಲೀಷ್ ಒಳಗೆ ಸರಳ ಇಂಗ್ಲೀಷ್ ಶಬ್ದ, ಒಂದು ಸರಳ ಒಂದೇ ಪುಸ್ತಕ ತೆಗೆದುಕೊಂಡು ಸರಳ ಇಂಗ್ಲೀಷ್ ಶಬ್ದ ಬರೀಲಿಕ್ಕೆ ಹೇಳಬೇಕು. ಆ ಸರಳ ಇಂಗ್ಲೀಷ್ ಶಬ್ದದ ಕೊನೆಯ ಅಕ್ಷರ ಲಾಸ್ಟ್ ಲೆಟರ್, ಆ ಲಾಸ್ಟ್ ಲೆಟರ್ನಿಂದ ಮತ್ತೊಂದು ಶಬ್ದವನ್ನು ಕ್ರಿಯೇಟ್ ಮಾಡೋದು. ಅಂತ್ಯಾಕ್ಷರಿ ಅಕ್ಷರ ಏನಿರ್ತದೆ ಅದರಿಂದ ಮತ್ತೊಂದು ಶಬ್ದವನ್ನು ರಚನೆ ಮಾಡ್ತಾ ಹೋಗೋದು. ಮೊದಲೇದಾಗಿ ಒಂದು 100 ಶಬ್ದಗಳನ್ನು ಈ ಥರ ಅಂತ್ಯಾಕ್ಷರಿ ಅಕ್ಷರದ ಪದಗಳನ್ನು, ಒಂದು 100 ಪದಗಳನ್ನು ರೂಪಿಸಲಿಕ್ಕೆ ಹೇಳಬೇಕು. ಅವರು ಮೊದಲು 100 ಪದಗಳನ್ನು ರಚನೆ ಆದಮೇಲೆ ಏನು ಮಾಡಬೇಕಪ್ಪ ಅಂತಂದರೆ ಆ 100 ಪದಗಳನ್ನು ಅಕಾರಾದಿಯಾಗಿ, ಅಂದರೆ ಅಲ್ಫಾಬೆಟಿಕಲಿ A, B, C, D ಅದರಲ್ಲಿ ಎಷ್ಟು ಶಬ್ದಗಳು ಬರ್ತವೆ ಅನ್ನೋದನ್ನು ಗುಂಪು ಮಾಡಲಿಕ್ಕೆ ಹೇಳಬೇಕು. ಇದೊಂದು ಆಟ ಥರ ಇರ್ತದೆ. ಇದಾದಮೇಲೆ ಅವರು ಗುಂಪನ್ನು ಮಾಡ್ತಾರೆ. ಮಾಡಿದ್ಮೇಲೆ ಏನು ಮಾಡಬೇಕಂದ್ರೆ ಅವರಿಗೆ ಚಿತ್ರಕಲೆ ಇಲ್ಲಿ ಕೂಡ ಇರ್ತದೆ. ಪ್ರತಿಯೊಂದು ಚಟುವಟಿಕೆಯಲ್ಲಿ ಚಿತ್ರಕಲೆ ಇರ್ತದೆ. ಕೊನೆ ಹಂತದಲ್ಲಿ ಚಿತ್ರಕಲೆ ಇರಬೇಕು. ಏನು ಇಲ್ಲಿ ಚಿತ್ರಕಲೆ ಅಂದರೆ ಅಕ್ಷರಗಳ ವಿನ್ಯಾಸ, ಇಂಗ್ಲೀಷ್ ಅಲ್ಫಾಬೆಟ್ಸ್ಗಳನ್ನು ಯಾವ್ಯಾವ ರೀತಿಯಾಗಿ ವಿವಿಧ ರೀತಿಯಲ್ಲಿ ಬರೀಬೇಕು ಅನ್ನೋದನ್ನು ಅವ್ರ ಕಲ್ಪನೆಗೆ ನಾವು ಕೊಡಬೇಕು. ಇದು ತುಂಬ ಒಂದು ಅತ್ಯುತ್ತಮ ಚಟುವಟಿಕೆ. ಯಾವ ರೀತಿಯಾಗಿ ನಾವು ಅಕ್ಷರಗಳ ಬೇರೆ ಬೇರೆ ವಿನ್ಯಾಸದಲ್ಲಿ ಬರೀಬೋದು ಅನ್ನೋದನ್ನು ನಾವು ಇಲ್ಲಿ ವಿಡಿಯೋದಲ್ಲಿ ಗಮನಿಸ್ಬೋದು. ಈ ಥರ ಶೇಡಿಂಗ್ ಇರ್ಬೋದು ಅಥವಾ ಬೇರೆ ಬೇರೆ ವಿನ್ಯಾಸದಲ್ಲಿ ಅಕ್ಷರಗಳನ್ನು ಬರೀತಕ್ಕಂಥ ಒಂದು ಚಟುವಟಿಕೆಗಳನ್ನು ಅವರಲ್ಲಿ ಕೊಡ್ಬೋದು. ಇದನ್ನು ಮಾಡೋದರಿಂದ ಮಕ್ಕಳಿಗೆ ಏನಿಸ್ತೈತಿ, ಅಕ್ಷರಗಳ ವಿನ್ಯಾಸ ಕಲ್ಪನೆ ಬರ್ತೈತಿ, ಕಲ್ಪನಾ ಶಕ್ತಿನೂ ಬೆಳೀತಿ, ತಾರ್ಕಿಕ ಶಕ್ತಿನೂ ಬೆಳೀತೈತಿ. ಬೇರೆ ಬೇರೆ ಫಂಕ್ಷನ್ಗಳಲ್ಲಿ ಬೋರ್ಡ್ ಮೇಲೆ ಬರೀಲಿಕ್ಕೆ ಏನಾದರೂ ಬರೀಲಿಕ್ಕೆ ಹೇಳೋದಲ್ಲ, ಈ ಥರ ಒಂದು ನಾವು ರೂಢಿ ಮಾಡಿಕೊಂಡ್ರೆ ಮುಂದೆ ಅವರಿಗೆ
ಅನುಕೂಲ ಆಗ್ತೈತಿ. ಮುಂದೆ ಅದೇ ರೀತಿಯಾಗಿ ಒಂದು ಮೂರನೇ ಚಟುವಟಿಕೆ ಐತಿ, ಗಣಿತವನ್ನು ಒಂದು ಚಟುವಟಿಕೆ ಹೋಗ್ತೀವಿ. ಇಲ್ಲಿ ತಾರ್ಕಿಕ ಶಕ್ತಿಯನ್ನು ಬಳಸೋದು. ಮೊಟ್ಟಮೊದಲನೇದಾಗಿ ನಾವು ಟೇಬಲ್ಸ್ಗಳನ್ನು ಮಗ್ಗಿಗಳನ್ನು ಮೊದಲು ಅವರಿಗೆ ಬರೀಲಿಕ್ಕೆ ಹಚ್ಚೋದು. ಮಗ್ಗಿಗಳನ್ನು ಅವ್ರಿಗೆ ಎಲ್ಲಿ ಬರ್ತಾವೆ, ಎಲ್ಲಿವರೆಗೂ ಬರ್ತವೆ ಅಲ್ಲಿವರೆಗೂ ಬರೀಲಿಕ್ಕೆ ಹಚ್ಚಿರಿ. ಇಂಗ್ಲೀಷ್ ಮೀಡಿಯಂ ಇದ್ದರೆ ಇಂಗ್ಲೀಷಲ್ಲಿ ಟೇಬಲ್ಸ್, ಅಥವಾ ಕನ್ನಡ ಮಾಧ್ಯಮದಲ್ಲಿ ಕನ್ನಡ ಮಗ್ಗಿಗಳು. ಬರೆದಾದ ನಂತರ ಏನು ಮಾಡಬೇಕಂದ್ರೆ ಅದೇ ಮಗ್ಗಿಗಳನ್ನು ಮತ್ತೆ ಅವರು ಉಲ್ಟಾ ಕ್ರಮದಲ್ಲಿ ಅಂದರೆ ವಿಲೋಮ ರೀತಿಯಲ್ಲಿ ಬರಿತಾ ಹೋಗಬೇಕು. ವಿಲೋಮ ರೀತಿಯಲ್ಲಿ ಬರಿತಾ ಹೋದ ನಂತರ ಮತ್ತೆ ಏನು ಮಾಡಬೇಕಂದ್ರೆ ಸರಣಿ ರೂಪದಲ್ಲಿ ಮಗ್ಗಿಗಳನ್ನು ಬರಿತಾ ಹೋಗ್ಬೇಕು. ಯಾವ ರೀತಿ ಅಂದರೆ ಎರಡ ಒಂದಲೇ ಎರಡು, ಮೂರ ಒಂದಲೇ ಮೂರು, ನಾಲ್ಕ ಒಂದಲೇ ನಾಲ್ಕು, ಐದ ಒಂದಲೇ ಐದು, ಈ ಥರ ಸರಣಿ ರೂಪದಲ್ಲಿ ಮಗ್ಗಿಗಳನ್ನು ಅವರು ಓದುತ್ತಾನೆ ಬರಿತಾ ಹೋಗಬೇಕು. ಇದು ಕೂಡ ಒಂದು ಮೋಜಿನ ಮೂಲಕ ಕಲಿಕೆ ಆಗ್ತೈತಿ. ಇದಾದಮೇಲೆ ಕೊನೆಯದಾಗಿ ಮತ್ತೆ ಚಿತ್ರಕಲೆಗೆ ಬರಬೇಕು. ಪ್ರತಿಯೊಂದು ಹಂತದಲ್ಲಿ ಚಿತ್ರಕಲೆ ಇರ್ತೈತಿ. ಚಿತ್ರಕಲೆ ಏನಂತಂದರೆ ಸಂಖ್ಯೆಗಳನ್ನು ಬಳಸ್ಕೊಂಡು ಚಿತ್ರಗಳನ್ನು ತೆಗೆಯೋದು. ಮೊದಲನೇದಾಗಿ ಅವರು ಇಲ್ಲಿರ್ತಕ್ಕಂಥ ಚಿತ್ರಗಳನ್ನು ನೋಡಿಕೊಂಡು ತೆಗಿಬೋದು. ಒಂದು ಮತ್ತು ಎರಡು ಮತ್ತು ಮೂರರಲ್ಲಿ, ನಾಲ್ಕು, ಐದು, ಆರರಲ್ಲಿ ಯಾವ ರೀತಿ ನಾವು ಚಿತ್ರಗಳನ್ನು ಬರೆದಿದ್ದೀನಿ. ಮತ್ತು ಇವು ಬರೀ ಚಿತ್ರಗಳು ಬರೀ ನೋಡಲಿಕ್ಕೆ ಅಷ್ಟೇ. ಮಕ್ಕಳು ತುಂಬ ಕ್ರಿಯೇಟಿವ್ ಆಗಿರ್ತಾರೆ. ಒಂದ್ಸಲ ಒಂದು ಚಿತ್ರಗಳನ್ನು ನೋಡಿದರೆ ಮತ್ತು ಸಾಕಷ್ಟು ಚಿತ್ರಗಳನ್ನು ರಚಿಸ್ತಕ್ಕಂಥ ಸಾಮರ್ಥ್ಯ ಅವರಲ್ಲಿ ಇರ್ತೈತಿ. ಆದ್ದರಿಂದ ಈ ಒಂದು ಚಟುವಟಿಕೆಗಳನ್ನು ಕೈಗೊಳ್ಬೋದು. ಈ ಮೂರೂ ಚಟುವಟಿಕೆಗಳು 4-5 ತಾಸು ನಡೆಯೋದ್ರಿಂದ ತಂದೆ ತಾಯಿಗಳು ಮೇಲುಸ್ತುವಾರಿ ಮಾಡ್ತಾ ಮಾತ್ರ ಇರ್ಬೋದು. ಮಕ್ಕಳು ಈ ಚಟುವಟಿಕೆಗಳಲ್ಲಿ ಆಸಕ್ತಿಯಿಂದ ಭಾಗವಹಿಸ್ತಾರೆ ಅನ್ನೋ ನಂಬಿಕೆಯಿಂದ ನಾ ಈ ಲಾಕ್ಡೌನ್ ಮನೆಪಾಠ ಒಂದು ಚಾನಲನ್ನು ರೂಪಿಸಿದ್ದೀನಿ. ದಯವಿಟ್ಟು ಇದನ್ನು ಸದ್ಬಳಕೆ ಮಾಡ್ಕೊಳ್ಳಿ, ಹಾಗೆ ಶೇರ್ ಮಾಡಿರಿ, ಹೆಚ್ಚು ಜನ ತಲುಪಲಿ, ಹೆಚ್ಚು ಜನ ಇದರ ಒಂದು ಉಪಯೋಗವನ್ನು ಪಡೀಲಿ ಅಂತ ಹೇಳ್ತೀನಿ. ನಮಸ್ಕಾರ.